ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೂ ಕೂಡ ಹುಲಿ ಉಗುರಿನ ಸಂಕಷ್ಟ ಎದುರಾಗ್ತಾ ಇದೆ. ದರ್ಶನ್ ವಿರುದ್ಧವೂ ಕೂಡ ದೂರು ನೀಡಿರುವಂತಹ ಸಂಘಟನೆಗಳು, ಹುಲಿ ಉಗುರಿನ ಪೆಂಡೆಂಟ್ ಧರಿಸಿರುವ ಫೋಟೋ ವೈರಲ್ ಆಗ್ತಾ ಇದೆ. ನಿನ್ನೆ ದರ್ಶನ್ ವಿರುದ್ಧ ಸರ್ವ ಸಂಘಟನೆಗಳ ಒಕ್ಕೂಟ ದೂರು ಕೊಟ್ಟಿದೆ. ಇವತ್ತು ದರ್ಶನ್ ವಿರುದ್ಧ ದೂರು ನೀಡೋದಕ್ಕೆ ಸಜ್ಜಾಗಿರುವಂತಹ ಜನತಾ ಪಕ್ಷ ಮಲೇಶ್ವರದ ಅರಣ್ಯ ಅಧಿಕಾರಿ ಕಚೇರಿಗೆ ತೆರಳಿ ದೂರು ನೀಡೋದಕ್ಕೆ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ವರ್ತೂರು ಸಂತೋಷ್ ಪ್ರಕರಣದ ನಂತರ ಯಾರೆಲ್ಲ ಹುಲಿ ಉಗುರನ್ನ ಧರಿಸಿದ್ದಾರೋ ಅಥವಾ ಪೆಂಡೆಂಟ್ ಅನ್ನು ಧರಿಸಿದ್ದಾರೋ ಆ ಸೆಲೆಬ್ರಿಟಿಗಳಾಗಿರಬಹುದು ಅಥವಾ ಅವರು ರಾಜಕಾರಣಿಗಳಾಗಿರಬಹುದು, ಸ್ವಾಮೀಜಿಗಳಾಗಿರಬಹುದು, ಅವರ ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡೋ ಮೂಲಕ ಇವರಿಗೊಂದು ನ್ಯಾಯ, ಉಳ್ಳವರಿಗೆ ಅಥವಾ ಸೆಲೆಬ್ರಿಟಿಗಳಿಗೆ ಒಂದು ನ್ಯಾಯನ ಅನ್ನುವಂತಹ ಪ್ರಶ್ನೆ ಕ್ಯಾಂಪೇನ್ಗಳು ಕೂಡ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ದೂರುಗಳು ಕೂಡ ದಾಖಲಾಗ್ತಾ ಇವೆ. ಒಂದು ಭಾಗದಲ್ಲಿ ಜಗ್ಗೇಶ್ ಅವರು ಹಾಕ್ಕೊಂಡಿರುವಂತಹ ಆ ಹುಲಿ ಉಗುರಿನ ಪೆಂಡೆಂಟನ್ನು ತೋರಿಸ್ತಾ ಇರೋ ದೃಶ್ಯ ಗಮನಿಸ್ತಾ ಇದ್ದೀರಾ. ಮತ್ತೊಂದು ಕಡೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಫೋಟೋವನ್ನು ಕೂಡ ಗಮನಿಸ್ತಾ ಇದ್ದೀರಾ. ಇದೇ ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಂಪೇನ್ ಮೂಲಕ ವಿರೋಧಿಸಲಾಗ್ತಾ ಇದೆ. ವರ್ತೂರು ಸಂತೋಷ್ ಅವರಿಗೆ ಒಂದು ನ್ಯಾಯ, ನಟ ದರ್ಶನ್ ಆಗಿರ್ಬೋದು ಅಥವಾ ಜಗ್ಗೇಶ್ ಆಗಿರ್ಬೋದು, ಬೇರೆ ಬೇರೆ ಸೆಲೆಬ್ರಿಟಿಗಳಿಗೆ ಒಂದು ನ್ಯಾಯನ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ರೈಟ್, ಈ ಎಲ್ಲ ಡೆವಲಪ್ಮೆಂಟ್ ಬಗ್ಗೆ ಮತ್ತಷ್ಟು ಲೈವ್ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಸಂದೇಶ್ ನೀಡ್ತಾರೆ. ಸತತ ಫಾಲೋ ಅಪ್ ಅಲ್ಲಿ ಇದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಸಂದೇಶ್, ಹುಲಿ ಉಗುರಿನ ಪೆಂಡೆಂಟ್ ಯಾರೆಲ್ಲ ಧರಿಸಿದ್ದಾರಲ್ಲ ಆ ಎಲ್ಲ ನಟರಿಗೆ ಸದ್ಯಕ್ಕೆ ಸಂಕಷ್ಟ ಎದುರಾದಂತೆ ಕಾಣ್ತಾ ಇದೆ. ಅದು ನಟ ಜಗ್ಗೇಶ್ ಆಗಿರಬಹುದು ಅಥವಾ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಆಗಿರಬಹುದು, ಅವರ ವಿರುದ್ಧವೂ ಕೂಡ ಕ್ರಮ ಆಗುತ್ತಾ ಅಂತ. ಸಭಾ ಖಂಡಿತವಾಗ್ಲೂ ಈಗ ಅವರ ವಿರುದ್ಧ ಕೂಡ ಕ್ರಮ ಆಗಲೇಬೇಕು. ಯಾಕಂದ್ರೆ ಈಗ ವರ್ತೂರು ಸಂತೋಷ್ ಅವರ ವಿರುದ್ಧವೂ ಕೂಡ ಈಗಾಗಲೇ ಪ್ರಕರಣ ದಾಖಲಿಸಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಹುಲಿ ಉಗುರಿನ ಒಂದು ಪೆಂಡೆಂಟ್ ಅನ್ನ ಹಾಕೊಂಡಿದ್ದಾರೆ ಅಂತ ಹೇಳಿ ಅವರ ವಿರುದ್ಧ ಈಗ ಅರಣ್ಯಾಧಿಕಾರಿಗಳು ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಇಲ್ಲಿ ಸ್ಪೆಸಿಫಿಕ್ ಆಗಿ ನಾವು ಗಮನಿಸೋದಾದ್ರೆ ವರ್ತೂರು ಸಂತೋಷ್ ಅವ್ರಿಗೂ ಕೂಡ ಅದೇ ಒಂದು ಕಾನೂನು ಅಪ್ಲೈ ಆಗುತ್ತೆ. ಬೇರೆ ಯಾರಾದರೂ ಕೂಡ ಸೆಲೆಬ್ರಿಟಿಗಳಾದರೂ ಕೂಡ ಅವ್ರಿಗೂ ಅದೇ ಕಾನೂನು ಅಪ್ಲೈ ಆಗಬೇಕಾಗುತ್ತೆ. ಹಾಗಾಗಿ ಈಗ ಸದ್ಯ ದರ್ಶನ್ ಅವರ ಫೋಟೋ ಆಗಿರ್ಬೋದು, ಅಂದರೆ ದರ್ಶನ್ ತೂಗುದೀಪ ಅವರ ಫೋಟೋ ಆಗಿರ್ಬೋದು, ರಾಜ್ಯಸಭಾ ಸದಸ್ಯರಾಗಿರುವಂಥ ಜಗ್ಗೇಶ್ ಅವರ ಫೋಟೋ ಆಗಿರ್ಬೋದು, ರಾಕ್ಲೈನ್ ವೆಂಕಟೇಶ್ ಅವರ ಫೋಟೋ ಆಗಿರ್ಬೋದು, ಜೊತೆಗೆ ಈಗಾಗಲೇ ವಿನಯ್ ಗುರುಜಿ ಅವರು ಕೂಡ ಈಗಾಗಲೇ ಹುಲಿ ಚರ್ಮದ ಒಂದು ಕಂಪ್ಲೀಟ್ ಆದ ಒಂದು ಕೆಳಗಡೆ ಕೂರೋದಕ್ಕೆ ಆಸನವನ್ನು ಮಾಡಿಸ್ಕೊಂಡಿದ್ದಾರೆ ಅನ್ನೋ ಒಂದು ಆರೋಪ ವಿತ್ ಫೋಟೋಗಳ ಮುಖಾಂತರವಾಗಿ ಏನು ವೈರಲ್ ಆಗ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಕಂಪ್ಲೀಟ್ ಆದ ಒಂದು ಎನ್ಕ್ವೈರಿಯನ್ನು ಮಾಡುವಂಥ ಕೆಲಸವನ್ನು ಅರಣ್ಯಾಧಿಕಾರಿಗಳು ಕೂಡ ಮಾಡಬೇಕಾಗುತ್ತೆ. ಅಂದರೆ ಇಲ್ಲಿ ಪ್ರಮುಖವಾಗಿ ವರ್ತೂರು ಸಂತೋಷ್ ಅವರನ್ನು ಈಗ ಬಂಧನ ಮಾಡಿದ್ದಾರೆ. ಹಾಗಾದರೆ ಇವರ ವಿರುದ್ಧ ಯಾಕೆ ಕ್ರಮ ಇಲ್ಲ ಅನ್ನೋ ಒಂದು ಪ್ರಶ್ನೆಗಳು. ಯಾಕಂದರೆ ಕನಿಷ್ಠ ಪಕ್ಷ ನೋಟಿಸನ್ನಾದರೂ ಕೊಡಬೇಕಾಗುತ್ತೆ. ಯಾಕಂದರೆ ಈ ಒಂದು ಪ್ರಕರಣದಲ್ಲಿ FIR ದಾಖಲು ಮಾಡಬೇಕು ಅಂತ ಏನಿಲ್ಲ. ಯಾರಾದರೂ ಒಬ್ಬರು ಮಾಹಿತಿ ಕೊಟ್ಟರೆ ಆ ಮಾಹಿತಿ ಆಧಾರದ ಮೇಲೆ ಒಂದು ರಿಪೋರ್ಟನ್ನು ಹಾಕಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರವಾಗಿ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೋದು. ಅಂದರೆ ನೇರವಾಗಿ ಹೋಗಿ ಮೆಟೀರಿಯಲ್ ಏನಿರುತ್ತೆ ಆ ಮೆಟೀರಿಯಲನ್ನು ಮೊದಲಿಗೆ ಅದನ್ನು ದಸ್ತಗಿರಿ ಮಾಡಬೇಕಾಗುತ್ತೆ. ಆ ಮೆಟೀರಿಯಲನ್ನು ವಶಪಡಿಸ್ಕೊಂಡು ಪ್ರಾಥಮಿಕ ಹಂತದ ಒಂದು ಪರಿಶೀಲನೆಯನ್ನು ಮಾಡಬೇಕಾಗುತ್ತೆ. ನಿಜಕ್ಕೂ ಕೂಡ ಅದು ಹುಲಿ ಉಗುರಿನ ಪೆಂಡೆಂಟ್ ಅಂತ ಗೊತ್ತಾದರೆ ಅದಾದ ಬಳಿಕ ಅವರನ್ನು ಅಲ್ಲೇ ಅರೆಸ್ಟ್ ಮಾಡಿ ನೇರವಾಗಿ ಯಾವುದೇ FIR ಇಲ್ಲದೆ ನೇರವಾಗಿ ರಿಪೋರ್ಟ್ ಆಧಾರದ ಮೇಲೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂಥ ಕೆಲಸವನ್ನು ಮಾಡ್ಬೋದು. ಈ ರೈಟ್ಸ್ ಅರಣ್ಯ ಅಧಿಕಾರಿಗಳಿಗೆ ಮಾತ್ರವಲ್ಲ, ಅದು ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಅಥವಾ BBMP ಅಧಿಕಾರಿಗಳಾಗಿರ್ಬೋದು ಅಥವಾ BMTF ಅಧಿಕಾರಿಗಳಾಗಿರ್ಬೋದು, ಯಾವುದೇ ಅಧಿಕಾರಿಗಳಾಗಿರ್ಬೋದು, ಅವರೆಲ್ಲರಿಗೂ ಕೂಡ ಈ ರೈಟ್ಸ್ ಇರುತ್ತೆ. ಅಂದರೆ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ನ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸೋದಕ್ಕೆ ಅಥವಾ ಆರೋಪಿಗಳನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋದಕ್ಕೆ ಅರಣ್ಯ ಅಧಿಕಾರಿಗಳು ಮಾತ್ರ ಅಲ್ಲ ಪೊಲೀಸರಿಗೂ ಕೂಡ ಎಲ್ಲ ರೀತಿಯ ಒಂದು ಪವರ್ಸ್ಗಳಿರ್ತವೆ. PSIನ ಮೇಲ್ದರ್ಜೆಯಲ್ಲಿರುವಂಥ ಯಾವುದೇ ಅಧಿಕಾರಿ ಈ ರೀತಿಯ ಒಂದು ರಿಪೋರ್ಟನ್ನು ದಾಖಲು ಮಾಡಿ ಕೋರ್ಟ್ಗೆ ಸಬ್ಮಿಟ್ ಮಾಡುವಂಥ ಕೆಲಸವನ್ನು ಮಾಡ್ಬೋದು. ಹಾಗಾಗಿ ಬರೀ ಅರಣ್ಯಾಧಿಕಾರಿಗಳು ಮಾತ್ರವಲ್ಲ, ಅದು ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ BBMP ಆಗಿರ್ಬೋದು ಅಥವಾ ಅರಣ್ಯಾಧಿಕಾರಿಗಳಾಗಿರ್ಬೋದು, ಯಾರೇ ಆದರೂ ಕೂಡ ಈ ಕುರಿತಂತೆ ಕ್ರಮವನ್ನು ತೆಗೆದುಕೊಳ್ಬೋದು. ಆದರೆ ಯಾಕೆ ಇಲ್ಲಿವರೆಗೂ ಕೂಡ ಕ್ರಮವನ್ನು ತೆಗೆದುಕೊಂಡಿಲ್ಲ ಅನ್ನೋದು ಪ್ರಮುಖವಾಗಿರುವಂಥ ಪ್ರಶ್ನೆ. ಯಾಕಂದರೆ ಕಳೆದ 2 ದಿನಗಳಿಂದಲೂ ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಫೋಟೋಗಳು ಕೂಡ ವೈರಲ್ ಆಗ್ತಾ ಇದೆ. ಆದರೆ ಇಲ್ಲಿವರೆಗೂ ಕೂಡ ಒಂದು ನೋಟಿಸನ್ನು ಕೊಡುವಂಥ ಕೆಲಸವನ್ನು ಯಾವುದೇ ಇಲಾಖೆ ಕೂಡ ಮಾಡಿಲ್ಲ. ಹಾಗಾಗಿ ಸಾಮಾಜಿಕ ಜಾಲತಾಣದಲ್ಲಿ ಈಗ ಪ್ರಶ್ನೆ ಎದ್ದಿರುವಂಥದ್ದು ಸೆಲೆಬ್ರಿಟಿಗಳಿಗೆ ಒಂದು ಕಾನೂನು, ಜನಸಾಮಾನ್ಯರಿಗೆ ಒಂದು ಕಾನೂನು ಅನ್ನೋ ಒಂದು ಪ್ರಶ್ನೆಗಳು ಈಗ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತವಾಗ್ತಾ ಇದೆ. ಸಭಾ ರೈಟ್ ಸಂದೇಶ್, ಧನ್ಯವಾದ ಡೀಟೇಲ್ಸ್ಗಾಗಿ. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.